ಅವನು ರಾತ್ರಿ ಕುಡ್ದು ತಿಳಿ ಹಿಡಿದು ಬಿಟ್ಟತ್ ನೋಡಿ. ಈಗ ಹಂಗಾರ ಮಾಡಿ ಇವತ್ತು ಉತ್ತಾರ ಹಾಕಬೇಕೆ, ಉತ್ತಾರ ಹಾಕಿದಾಗ ತಿಳಿ ಹಗರಾಗುವುದದ. ಏನು ಮಾಡೋದು, ಏನಾರ ಮಾಡಿರತ್. ಆ ಗೇಟ್ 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 ಈ ಗೇಟ್ ಎಬ್ಸಿ ಬಿಡು ನೀವತ್ತ. ಈ ಗೇಟ್ ಎಬ್ಸಿನಿ ಅಂದ್ರೆ ಬರಬ್ಬರ ಒಂದು 400 ರೂಪಾಯಿ ಕರೆ ಯಾವನ ತಗೊಳ್ತಾನ ಇದನ್ನ ಬರಬ್ಬರಿ ವಸ್ತು ಆಕತಿ. ಪಕ್ಯ ಪಕ್ಯ ಎಷ್ಟು ಶಾಣೆ ಆದಿಲಿ, ಗೇಟ್ ತುಡುಕ್ ಮಾಡಕ್ ಬರ್ತತಿ ಮಗನ. ಏನಿಲ್ಲ ನೀನು, ಹಾ ಗಾಡಿ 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 ಎಬ್ಸು. ಆ ಗಾಡಿ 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 ಈ ಗಾಡಿ ಎಬ್ಸಿ ಬಿಡ್ನ. ಈ ಗಾಡಿ ಎಬ್ಸಿ ಬಿಟ್ಟನಂದ್ರೆ ಬರಬ್ಬರ ಆಕತಿ. ಗಾಡಿ ಎಬ್ಸಾಕ ಚಾವಿ ಬೇಕು. ಏನ್ ಮಬ್ಬದಿಲೆ, ಹೆಂಡಲ್ ಎಬ್ಸಿ ಬಿಟ್ರ ಹೆಂಡಲು ಎಬ್ಸಾಕ ಬರೋದಿಲ್ಲ. ಟೈರ ಟೈರ್ ಉತ್ತಾಕ ಎಲ್ಲ ಪಾನ ಬೇಕು. ಓ ಏನಾದ್ರು ವ್ಯವಸ್ಥೆ ಮಾಡ್ಬೇಕಲ್ಲೋ ಈಗ. ಓ ಚಪ್ಪಲ ಇವನಂತೂ ಆರಾಮ್ ಸರಿ ಎಬ್ಬಸ್ಬೋದ. ಗೇಟ್ ಎಬ್ಸಕ್ ಆಗ್ಲಿಲ್ಲ, ಗಾಡಿ ಎಬ್ಸಕ್ ಆಗ್ಲಿಲ್ಲ, ಇವನೇನ್ ಆರಾಮ್ ಎಬ್ಬಸ್ಬೋದ. ಇವನ್ ಯಾವಾಗಾರ ಕೊಟ್ಟೆ ಅಂದ್ರ 50 ರೂಪಾಯಿ ನೆಕ್ಕಿ ಕೊಡ್ತಾರ. 90 ಬರತ್ತೆ. ಪಕ್ಯ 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 ಅಡಿಲ್ಲಲೆ ನಿನ್ ತಲೆಗೂ ಬುದ್ಧಿ ಐತಿ. ಬೇರೆ ತಗೊಂಡ್ಬರ್ತ ನಿಂಗ. ಏ ಸಂಡಾಸ್ ಹೋಗಕ್ ಬೇರೆ ಚಪ್ಪಲಿ ಅದಕ್ ಬೇಕಾ? ಇಲ್ಲಿ ನೋಡಿಲ್ಲ ಉಂಗಟ್ ಕಿತ್ತ ಕಿತ್ತು ಹೊತ್ತು ಬಿಡ್ಲ ಮುಳ್ಳಟ್ಟ. ಏ ಅದನ್ ತಗೊಂಡ್ ಏನ್ ಮಾಡ್ತ ಸಂಡಾಸ್ ಹೋಗಕ್ ಅದಕ್ ಬೇಕೋ ಇಡ ಎಲ್ಲ ಸಮುದಾಯ ಇರುವತ್ತ. ಇಡ ಒಂದ್ ಕೆಲ್ಸ ಮಾಡೋಣ, ಪಾಲಿಸರ ಮಾಡಿಸ್ಕೊಂಡ್ಬರ್ತಾನಲ್ಲ ಇವನ್ನ ತಲೆಗೆಲ್ಲಿ ಔಟ್ ಆಗೈತೆ. ನಿಂದು ಮಬ್ಬ ಇಲ್ಲ, ಸಂಡಾಸ ಹೋಗಕ್ ಪಾಲಿಶ್ ಮಾಡಿ ಚಪ್ಪಲಿ ಯಾರ ಹಾಕೊಂಡು ಹೋಗ್ತಾರು. ಪ್ರೀ ಒಳಗ್ ಪಾಲಿಸ, ಪ್ರೀ ಒಳಗ್ ಪಾಲಿಸ. ನಮ್ಮ ದೋಸ್ತ ಅಂಗಡಿ ಇಟ್ಟಾನ ಇಲ್ಲೇ, ಹೋಗ್ ಕೊಟ್ಟಿನ ಅಂದ್ರೆ ಪ್ರೀ ಒಳಗ್ ಪಾಲಿಶ್ ಮಾಡಿ ಉಂಗಟ ಹಚ್ಚಿ ಮುಳ್ಳು ತೆಗೆದ ಮತ್ ಇದಕ್ಕೆ ಸ್ಮೂತ್ ಮಾಡಿ ಕೊಡ್ತಾನ. ತಲೆ ಬರಾಬರ್ ಐತ್ಲ ನಿಂದೇನು ಹಾಕೊಂಡಿ ಹುಡ್ದನು ಅಲ್ಲ ತಿಕ್ಕೊಂಡಿಲ್ ಹೋಗ್ ಇಡ. ಯಾಕೆ ಮಾತಾಡ್ತಿದೀಯ, ಯಾಕೆ ಮಾತಾಡ್ತಿದೀಯ ಅಂತನ್ನ ಕುಡ್ದಾಗ ನಿಮ್ ಮನಿಗ್ ಬಂದ ನಾ ಒಂದ್ಸಲ. ಇಲ್ಲ ಬಿಡ ಚಪ್ಪಲ್ ತಗೊಂಡು ಬತ್ತಿ ಅದಕ್ಕೆ ಅಂದೆಪ್ಪ. ಪಾಲಿಸ್ ಮಾಡ್ಸೋ ಮರ್ತನ ಪುಕ್ಸ ಸಂಡಾಸ್ ಹಾಕೊಂಡ್ ಹೋಗಿರ್ತೇವ್ ನಾವು. ಏನಾಗುಲ್ಗಪ್ಪ ಪುಕ್ಸೆಟೆ ಪಾಲಿಸ್ ಬ್ಯಾಡ ಬಾರೋ ಪುಕ್ಸೆಟೆ ಪಾಲಿಸ್ ಇಡ್ಲಿ ಮಾಡನ್ ತಿಂದ ಹೋಗ್ ಪುಕ್ಸೆಟೆ ಪಾಲಿಸ್. ಅಯ್ಯ ಏನ್ ಮನುಷ್ಯ ಐತೇನ್ ಏನೈತಿದ ಇಡ್ಲಿ ಮಾಡೇನ ಅಂದ್ರು ಹೋಗ್ತಾ ಇದೆ ಹೋಗ್ ನನ್ಗೆ. ದೋಸ್ತ ನಿನ್ನೆ ಏನೋ ಬಾಳ ವಜ್ಜ ಆಯ್ತ. ನಮ್ ಕಡೆ ಎಲ್ಲಿದ್ ರೊಕ್ಕ ಹೋಗಪ್ಪ ಅದ ರೊಕ್ಕ ನಮ್ ಕಡೆ ಇದ್ರೆ ನಾವ್ ಇಲ್ಲಿ ಕುಂದಿರ್ತಿದ್ವು. ತಲಿ ಹಿಡದ್ಲೇ ರಾತ್ರಿ ಕುಡ್ದದ ಹಿಡ್ರಿ ನಾವ್ ಏನ್ ಮಾಡ್ದ ನೀಯಾರ ಕೊಡ್ಲಿ ನಮ್ದು ತಲಿ ಹಿಡ್ದ ಸುಮ್ಮನೆ ಒಂದಿಟ್ಟ ಮೊದ್ಲ ನಾವ್ ರೊಕ್ಕ ಎಲ್ಲಾ ವೇಸ್ಟ್ ಇಗದ ಹಾಕೊಳಿವ್ ಯಾವಾಗ ರೊಕ್ಕ ಇರ್ತಾವಲ್ಲ ನಿಮ್ ಕಡೆ. ಒಂದ್ ನಿನ್ ಕಡೆ ರೀ ಏನ್ ಇರ್ತಾವ ನನ್ ಕಡೆ ಇದ್ದಾಗ ಹೋಗಿ ಕುಡ್ದು ಬಂದಿರ್ತಾನ. ನಿಮ್ ಕಡೆ ಯಾವಾಗ ಇರ್ತಾವ ರೊಕ್ಕ? ನಾವ್ ಯಾಕೆ ಇಲ್ಲಿ ಕುಂದಿರ್ತಿದ್ದು ಕೊಡ್ರಿಲಿ ಹಂಗ್ ಮಾಡಕ್ ಹೋಗ್ಬೇಡ್ರಿ. ದುಡಿತೇವ್ ಏನ್ ಮಾಡ್ತೇವ ಮಾವ ನಾವ್ ಕಾಲೇಜ್ ಹೋಗೋರ್ನವ ನಮ್ ಕಡೆ ಕೇಳ್ತೇವೆ 24 ತಾಸು ಕಾಲೇಜ್ಗೆ ಹೋಗ್ತೀರಿ ನೋಡ್ ಉಳ್ ಟೈಮ್ದಾಗ ದುಡಿಬೇಕಪ್ಪ ಮತ್ತ ದುಡ್ತೋ ದುಡಿತೇವ್ ಮುಂದ. ನೀವೇನ್ ಚಪ್ಪಲ್ ಹಿಡ್ಕೊಂಡು ಉಂಟಾನ ನೀವು ಕೈಯಾಗ ಏನಂದಿ ಏನಂದಿ ಹೋಗ ಚಪ್ಪಲ್ ಹಿಡ್ಕೊಂಡು ಹೊಂಟಿಯಲ್ಲ ಯಾಕಪ್ಪ ಬಿಡು ಅಮ್ಮ ಮತ್ತೇನ್ ಚಪ್ಪಲ್ ಏನನ್ಬೇಕ ಚಪ್ಪಲ್ ಹಿಡ್ಕೊಂಡು ಹೊಂಟ ಯಾಕಮ್ಮ ಹೊಡ್ಯಾತಿ ಬರೀ ಚಪ್ಪಲ್ ಅಂದಿದ್ದಕ್ಕೆ ಯಾಕೆ ಹೊಡ್ಯಾತ್? ಇನ್ನೊಂದ ಸಲ ಚಪ್ಪಲ್ ಅಂದ ಅಂದ್ರೆ ಕಾಲ ಮೂರ್ದ ಕೈ ಹಾಕೊಡ್ತಾನ ನಿನಗ. ಚಪ್ಪಲ್ ಅಲ್ಲವ ಪಾದರಕ್ಷೆಗಳು. ಪಾದರಕ್ಷೆಗಳು ಅಂತಿಂತ ಪಾದರಕ್ಷೆಗಳು ಅಲ್ಲವ. ಹಿಮಾಲಯದಾಗ ಒಬ್ಬ ಋಷಿ ಮುನಿ 18 ತಪಸ್ ಮಾಡಿ ಬಿಟ್ಟು ಹೋದ ಪಾದರಕ್ಷೆಗಳವ. ಏನಂತ ತಿಳ್ಕೊಂಡಿರಿ ನೀವು? ಅವ್ರ ಬಗ್ಗೆ ಹಗುರವಾಗಿ ಮಾತಾಡಕ್ ಹೋಗ್ಬೇಡ್ರಿ. ಚಪ್ಪಲ್ ಅಂದ್ರೆ ನಿಮಗ ಪಾಪ ಪಾಪ ಸುಜ್ಕೋತತೆ.
ಹಾಳಾಗೋತೀರಿ ಸುಮೇಶನ ಗೊತ್ತದಲ್ಲ ಸುಮೇಶನ ಮೊದಲು ಹೆಂಗಿದ್ದವ ಹೌದು ಪೂರ ಒಳಗಾಗಿದ್ದವ ಎಂಟು ದಿವಸ ಈ ಚಪ್ಪಲ್ ಓದವ ಚಪ್ಪಲ್ ಓದಿದಕ್ಕ ಈಗ ನೋಡಿ ಚಪ್ಪಲ್ ಈ ಪಾದರಕ್ಷೆಗಳನ್ನ ಅವ್ ಸೋಮೇಶ ಓದ ಓದ್ಕೂಲೆ ಫುಲ್ ದಪ್ಪ ಅದ ಸಾಕಟ ಆಸ್ತಿ ಮಾಡ್ಕೊಂಡ ಬಿಂದಾಸ್ ಅಡ್ಡಾಡತಾನ ಬರೀ ಎಂಟು ದಿವಸ ಓದಿಟ್ಕೊಂಡಿದ್ದವನು ಅಂತಿಂತ ಪವಾಡ್ದು ಪಾದರಕ್ಷೆ ಅಲ್ಲಿ ಒಯ್ಯುವ ಅದಕ್ಕ ಹಂಗ ನಮ್ಮ ನಾವು ಅದ ತಲೆ ಕೆಡಿಸ್ಕೊಂಡಿದ್ದು ಎಂಟು ದಿವಸ ಮತ್ತೆ ಕೈಯಾಗಿ ಹಿಡ್ಕೊಂಡಪ್ಪ ಚಪ್ಪಲ್ ಅಂದಿಲ್ಲ ಪಾದರಕ್ಷೆಗಳನ್ನ ಕೈಯಾಗ ಹಿಡ್ಕೋಬೇಕ ಮಗನ ಜಗಲಿ ಇಟ್ಟು ಪೂಜೆ ಮಾಡೋ ಹಂಗಾರ ನಾವ್ ಎಲ್ಲರಿಗೆ ಪೂಜೆ ಮಾಡ್ತೋ ನಿನಗೆ ಎದಕ್ಕೆ ಬೇಕು ಅದಟ್ಟ ಮಾವ ಬಾಯ್ ಏನ್ಪಾ 100 ರೂಪಾಯಿ ಅಂದಿಲ್ಲ 100 ರೂಪಾಯಿ ಕೊಡ್ತಾನೆ ಇವಾಗ ಚಪ್ಪಲ್ ಕೊಟ್ಬಿಡಪ್ಪ ಮತ್ತೆ ಚಪ್ಪಲ್ ಅಂತಿ ನೀನು ಚಪ್ಪಲ್ ಅಂದಲ್ಲಪ್ಪ ಮತ್ತೀಗ ಅವಂದಿದ್ದಕ್ಕನ್ನತನ ಇನ್ನೊಂದು ಸಲ ಪಾದರಕ್ಷೆಗೆ ಏನಾರ ಚಪ್ಪಲ್ ಅಂದ ಅಂದ್ರೆ ನೀನು ಚಪ್ಪಲ್ ತಗದ ಚಪ್ಪಲ್ ಹರಿಯೋಂಗ ಬಡಿತೇನೆ ನನ್ನ ಮಾತ ಇಲ್ಲಿ ಆ ಪಾದರಕ್ಷೆಗಳು ಕೊಡಪ್ಪ 100 ರೂಪಾಯಿ ಕೇಳ ಕೊಡ್ದೆ 100 ರೂಪಾಯಿ 100 ರೂಪಾಯಿ ಹಾ ಮತ್ತೆ ಎಷ್ಟು ಕೇಳಿದ ನೀವು ಕಿಮ್ಮತ್ ಇಲ್ಲ ಅಂತ ತಿಳ್ಕೊಂಡಿದಿ ಹಾ ಕಿಮ್ಮತ್ತಪ್ಪ ನೋಡಿಲ್ಲ ಇವು ಕೆಟ್ಟ ಅಂತ ಹೇಳಿ ಬಟ್ಟು ತೋರಿಸಿ ಮಾತಾಡಕ್ ಹೋಗ್ಬೇಡ ನೋಡಿಲ್ಲಿ ಹರಿದ ನೋಡಿಲ್ಲದ ಪಾದರಕ್ಷೆಗಳು 15 ವರ್ಷದ ಹಿಂದಿನ ಪಾದರಕ್ಷೆಗಳು ಹಿಮಾಲಯದಾಗ ಋಷಿ ಮುನಿ ತಪಸ್ ಮಾಡಿದ ಪಾದರಕ್ಷೆಗಳು ಇವ 100 ರೂಪಾಯಿ ಇವ ನಿಂದ ರೇಟ್ ರೇಟ್ ಹೇಳ ಹೇ ನಿಮಗ್ ಕೊಂಡ್ಕೊಳಕ್ ನೀಗುದಿಲ್ಲ ಇವನ್ ಕೇಳಿಪ್ಪ ರೇಟ್ ನಿಮ್ ಹೋಗ್ಬೇಡ ನಿಂದ್ರ ಕೇಳಿಪ್ಪ ಏನ್ ರೇಟ್ ಹೇಳ ನಿಂದ ನನ್ನ ರೇಟ್ ನಿಮ್ಗೆ ತಗೊಳಕ್ ಆಗುದಿಲ್ರು ನಾವ್ ಹೇಳ್ತಾನ ನೋಡ ಚಪ್ಪಲ್ ರೇಟ್ ಅಲ್ವಪ್ಪ ನಿನ್ ರೇಟ್ ಯಾವ್ದು ಮತ್ ಚಪ್ಪಲ್ ಅನ್ಬೇಡ ಸುಮಾರು ಬಿ ಪಿ ಏರಿಸ್ಬೇಡ ಅವಂದ ನಾ ಹೇಳ್ತೇನೆ ಕೇಳಮ್ಮ ಒಂದ 100 ರೂಪಾಯಿ ಕೊಡ್ತಂತ ಇವಕ್ಕೇನ್ ಕಿಮ್ಮತ್ ಇಲ್ಲ ಅಂತ ತಿಳ್ಕೊಂಡಿರಿ ಏನಂತ ತಿಳ್ಕೊಂಡಿರಿ ದೀಡ್ 100 ರೂಪಾಯಿ 100 ರೂಪಾಯಿ ಪಾದರಕ್ಷೆಗಳಿವ ಹಂಗೆಲ್ಲ 100 ರೂಪಾಯಿ ದೀಡ್ 100 ರೂಪಾಯಿ 500 ರೂಪಾಯಿ ಅದು ಕೊಡು ಮಾತಾ ಅಲ್ಲಿವ ನಿಮಗ ನೀಗುದಿಲ್ಲ ನಿಮಗ ನೀಗುದಿಲ್ಲ ಹುಟ್ಟಿದಾವ ನಿಮಗ ನೀಗುದಿಲ್ಲ ವಾಚನು ಕೊಡ್ತಾನ ಬಾರ ಮಾವ ಏ ಪಕ್ಕರ ನಿಂದ್ರು ಹೋ ಬರ ಏನ ಏನ್ ನಡೆಸಿದ್ಯ ಇಲ್ಲ ಕೆಲಸ ಇದ್ದ ಹಂಗಿನ ಪದ ಹೌದು ಏನೋ ಕೈಯಾಗಿ ಚಪ್ಪಲ್ ಹಿಡ್ದುಕೊಂಡಿಲ್ಲ ಇನ್ನೊಂದ್ಸಲ ಚಪ್ಪಲ್ ಹಂಗಂದ್ರ ಕುಂದ್ರಿಸೇ ಬಿಡ್ತಾನ ನಿನ್ನ ಮಗ ಯಾಕುಲ ಚಪ್ಪಲ್ ಅಲ್ಲವ ಪಾದರಕ್ಷೆಗಳು ಚಪ್ಪಲ್ ಕಾಣತಾನೆ ಪಾದರಕ್ಷೆ ಅವ್ರು ಧೈರ್ಯ ಇರ್ತಾವ ದೋಸ್ತ ಚಪ್ಪಲನ್ನ ಹಾಕೋಬೇಡ ಬಡಿಸೋತಿ ನನ್ನ ಕಡೆಯಿಂದ ಅಂದ್ರೆ ಚಪ್ಪಲ್ ಚಪ್ಪಲ್ ಅಲ್ಲ ಮರ ಮಹು ಪಾದರಕ್ಷೆ ಪಾದರಕ್ಷೆ ಏನು ಇವು ಇವ್ರ ಕತಿ ಏನ ಇವು ಅಂತಿಂತ ಪಾದರಕ್ಷೆಗಳಲ್ಲೋ ಇವು ಮತ್ತೆಂತಪ್ಪ ಹಿಮಾಲಯದಾಗ ಒಬ್ಬ ಋಷಿ ಮುನಿ ಐಸ್ ಬುಡಕ ಕುಂತ 15 ವರ್ಷ ತಪಸ್ ಮಾಡಿ ಬಿಟ್ಟು ಹೋದಂತ ಪಾದರಕ್ಷೆಗಳಿವ ಏನ್ ಹೇಳ್ತೀನಿ ಏ ಇವ್ ನಿನ್ ಸಾಧ ಅಂತ ತಿಳ್ಕೊಳಕ್ ಹೋಗ್ಬೇಡ ಈ ಪಾದರಕ್ಷೆ ಹಿಂದ ದೊಡ್ಡ ಕತಿನೈತು ದೊಡ್ಡ ಕತಿ ಐತ ಈ ಪಾದರಕ್ಷೆ ಹೋದ ಮನ್ಯಾಗ ಇಟ್ಕೊಂಡ್ರ ಅವನ ಅದೃಷ್ಟ ಆಗಿಂದಾಗ ಚೇಂಜ್ ಉದಾಹರಣೆಗಪ್ಪ ನಮ್ಮ ಬುತ್ತಿಡಿ ಮಂಜಿ ಅದನ್ ಗೊತ್ತತಿ ಇಲ್ಲಿ ಯಾರ್ಲೆ ಆರ್ಕೆಸ್ಟ್ರಾ ಮಾಡ್ತಾನಲ್ವ ಹಾಡ್ ಹಾಡುದು ವಿಡಿಯೋ ಮಾಡುದು ಮಾಡ್ತಿರ್ತಲ್ಲ ಪಕ್ಕನ್ ಜೋಡಿ ಅಡ್ಡಾಡ್ತಿರ್ತಲ್ಲ ಅವನ ಮನಿ 2014 ವರ್ಷದಿಂದ ಜೋರ್ ಮಳಿ ಆಗಿ ಗ್ವಾಡಿ ಬಿದ್ದಿತ್ತು ಗೊತ್ತೈತಿ ಗ್ವಾಡಿ ಬಿತ್ತ ಅದನ್ನ ಪಂಚಾಯತಿಗೆ ಅರ್ಜಿ ಹಾಕಿದ್ದ ಅದಕ್ ರೊಕ್ಕ ಬರ್ಲಿಲ್ಲ ಏನ್ ಮಾಡ್ತಿದೀಯ ಊರಾಗ ಬಿದ್ದವ್ರು ರಗಡ್ ಮಂದಿ ರೊಕ್ಕ ಬಂದ್ವ ಅವನು ರೊಕ್ಕ ಬರ್ಲಿಲ್ಲ ತಲಿ ಕೈ ಹಚ್ಕೊಂಡ್ ಹಿಂಗ ಕುಂತಿದ್ದ ಮತ್ ಅವಾಗಿರತ್ತೆ ಅವಾಗ ನನ್ನ ತಲಿ ಬಂದ ಹಿಂಗಾಗೈತಿ ನನ್ನ ಪರಿಸ್ಥಿತಿ ಏನ್ ಮಾಡುದು ಅಂತೇಳಿ ಅವಾಗ ಈ ಪಾದರಕ್ಷೆ ಕತಿ ಹೇಳಿನವಾಗ ಈ ಪಾದರಕ್ಷೆ ಹೋದ ಒಂದ್ 8 ದಿವಸ ನೀನ ಮನ್ಯಾಗ ಇಟ್ಕೋ ನೋಡ ನಿನ್ನ ಜೀವನ ಶೈಲಿ ಹೆಂಗ ಬದಲಾಗತ್ತ ಅಂತ ಹೇಳಿ ನಂಬಲಿಲ್ಲವ ನೋಡು ಒಂದ್ 8 ದಿವಸ ಇಟ್ಕೊಂಡ ನೋಡ ಅಂತ ಹೇಳಿ ನಮ್ಗ 8 ದಿವಸ ಇಟ್ಕೊಂಡ ಈಗ ನೋಡ ಮನಿ ಕಟ್ಟಕೊಂಡ ಬಿದ್ದ ಮನಿ ಕಟ್ಟಕೊಂಡ ಅಗ್ದಿ ಆರಾಮ್ ಸಿರಿ ನಾನು 1 ರೂಪಾಯಿ ಸಾಲಿಲ್ಲದ ಈ ಪಾದರಕ್ಷೆಯಿಂದ ಅಂತಿಂತ ಕತಿ ಇಲ್ಲೋ ಬಾಳ ಕತಿ ಐತಿ ದೋಸ್ತ 500 ರೂಪಾಯಿ ಕೊಡ್ತಾನ ಚಪ್ಪಲ್ ಕೊಡ್ಲೆ ಅಲ್ಲಿ ಚಪ್ಪಲ್ ಪಾದರಕ್ಷೆ ಪಾದರಕ್ಷೆ ಕೊಡೋನ್ ನನಗ ದೋಸ್ತ 500 ತಗೋಯ್ ಸದ್ಯ
ಇವಕ್ಕ ಕಿಮ್ಮತ್ ಕಳ್ಯಾಕ ಹೋಗ್ಬೇಡವ, 500 ರೂಪಾಯಿ ಕೊಡ್ತಾನೋ 100 ರೂಪಾಯಿ ಕೊಡ್ತಾನೋ ಅಂತೇಳಿ ಕಿಮ್ಮತ್ ಕಳ್ಯಾಕ ಹೋಗ್ಬೇಡ. ಅಂತಿಂತ ಪಾದರಕ್ಷೆ ಅಲ್ಲೋ ಇವು ಹಿಮಾಲಯದಾಗ ಎಷ್ಟ ಅದನ್ನ ಕೊಯ್ತು ಬಿಡಿ, ಇರ್ಲಿ ಹಿಂಗ್ ಮಾಡ, 1,000 ತಗೋ ಕೊಡ, 1,000 ಹೋಗಲ್ಲ, 5,000 ತೋ, 5,000 ತೋ ತಾಯಿ ಕೊಡ್ಲಿ, 5,000 ಕಡಿದ್ ನೋಡ್ಪ. ನನ್ನ ದೋಸ್ತ ಏನೋ ಚಲೋ ಆಗ್ಲಿ ಅನ್ನೋ ಕಾರಣಕ್ಕೆ ನಾನು ನಿನಗೆ ಕೊಡತನು, 10,000 ರೂಪಾಯಿ ಕೊಡದಿದ್ರೆ ಮಾತಾಡ, ಇಲ್ಲಂದ್ರ ದೋಸ್ರ ಮಾತಾಡಕ್ ಹೋಗ. 10,000 ಹೇಳಿ ಆ ಚಪ್ಪಲ ಆ ಪಾದರಕ್ಷಕ ಹಂಗಾರ ಹೋಗ್ಬೇಡ. ಏ ದೋಸ್ತ ಬಂದ್ ಬಂದ್ ಹಿಡಿ, 10,000 ಹಿಡಿ ತಾಯಿ ತಾಯಿ ನೋಡಿ ಹಿಡಿ ತೋ ತೋ, ನೀವು ಎಲ್ಲ ಲಂಚ ತಗೊಂಡಂಗೆ ಮಾಡ್ತಿದ್ದು ಏನು ಸೊಲಿ ಅವನ. ರೊಕ್ಕ ತಗೊಂಡಿದ್ದು ಪಾದರಕ್ಷಕ್ ಗೊತ್ತಾಗ್ಬಾರ್ದ, ಇಲ್ಲ ಕೆಲಸ ಮಾಡೋಲ್ಲದ ತಾತ. ಹುಷಾರ ಬಾಳ ಒಗಾದ್ಲೆ ನೋಡ್ಕೋಬೇಕ. ಆಯ್ತಾತು ಬರ್ಲಿ, ನಡಿ ನಡಿ. ಅದೃಷ್ಟ ಚಪ್ಪಲಿವ ಮತ್ತೇನು ಕಿತ್ತೇ ಆಗಿರ್ಲಿ, ಕಿತ್ತರೆ ಬಾಳ ಮಂದಿ ಹಾಕೊಂಡು ಹಾಕೊಂಡು ಕಿತ್ತಿರ್ಬೇಕು ಆಗಿರ್ಲಿ. ಸಾಂಜು ಓ ಬರ್ರಿ. ಏನ್ ಮಾಡತ್ತೆ? ಏ ಬರ್ರಿ. ಏನ್ ಪೈಪ್ ಸುತ್ತಾತಿ? ಏ ನಂದ ಸ್ವಲ್ಪ ಅರ್ಜೆಂಟ್ ಐತಿ ಕೆಲಸ ಮನ್ಯಾಗ. ಏ ಅರ್ಜೆಂಟ್ ಏನ್ ಬರ್ರಿಪ್ಪ. ಏ ಅರ್ಜೆಂಟ್ ಐತೆ ಊಟ ನಿಂದ ಆಗೈತಿ. ಹೇ ಮತ್ತ ನಡೀತ ನಾನು ಸ್ವಲ್ಪ ಕೆಲಸ ಐತೆ, ಅರ್ಜೆಂಟ್ ಅವ್ರು ಅರ್ಜೆಂಟ್ ಕೆಲಸ ಐತೆ ಅಂದ ಅದಕ್ಕ. ಏ ಬರೀಲ ಯಾಕ? ಅಲ್ಲ ಇವ್ ಚಪ್ಪಲ್ ಒಳತನ ಚಪ್ಪಲ್ ಅಲ್ಲಿವ ಬಟ್ ಚಪ್ಪಲ್ ಅಂದ್ಬಿಟ್ಲ ಹಂಗ ಬಾಯಿಗೆ ಬಂದಂಗ. ಚಪ್ಪಲ್ ಚಪ್ಪಲ್ ಇಲ್ಲ ಅಂದ್ರೆ ಮತ್ತೇನಂತಾರು? ಪಾದರಕ್ಷೇವ ಅಂತಿಂತ ಚಪ್ಪಲ್ ಅಲ್ಲಿವ. ಸಾರಿ ಸಾರಿ ಸಾರಿ, ಅಂತ ಇಂತ ಪಾದರಕ್ಷೆ ಅಲ್ಲಿವ. ಮಾಲ ಇದಾಗ ಒಬ್ಬ ತಪಸ್ ಮಾಡಿ ಕ್ಯಾಸ ಪಡೆದಂತ ಚಪ್ಪಲ್ ಇವ. ಇವನ್ ಏನಾರ ಹಾಕೊಂಡ್ರ ಅದೃಷ್ಟ ಚೇಂಜ್ ಆಗ್ಬಿಡ್ತದಂತ. ಮತ್ತ ಅದೃಷ್ಟ ಚೇಂಜ್ ಆಗಿಬಿಡ್ತತೆ. ಹೌದು ನಿಂಗೆ ಹಂಗ ಕಾಡ್ತತೆ, ಹಂಗ ಹಂಗ ಗೊತ್ತಾಕತ್ತೆ. ಎಷ್ಟ್ ರೂಪಾಯಿ ಕೊಡ್ತಿ? ತೂಕ 10,000 ಕೊಟ್ಟಣ. ಹೌದು ಪಕ್ಕ ಕಡೆ ಅಂತ ನಿನ್ಗೆ ಹಂಗ ಗೊತ್ತಾತ? ನಾ ಸಂಡಾಸ್ ಹಾಕೊಂಡ್ ಹೋಗೋ ಚಪ್ಪಲಿ. ನೀವು ಸಂಡಾಸ್ ಹಾಕೊಂಡ್ ಹೋಗೋ ಚಪ್ಪಲಿ ವಾ? ಮತ್ತ ಏನೋ ಅದೃಷ್ಟದ ಚಪ್ಪಲ ಪಾದರಕ್ಷೆ ಅನ್ಬೇಕು ಅಂತ ಹೇಳ್ತಾರಲ್ಲ ಚಂದಗೆ, ಏನೇನು ಹೇಳಿದ್ರೆ ನನಗೆ ಪಕ್ಕರವ ಚಂದಮ್ಗೆ ಹೋಲಿಸ್ಬಿಟ್ಟ. ನಿಂಗ ಎಷ್ಟೋ ಸಲ ಹೇಳ್ತೇನೆ ಅವ್ನು ನಮ್ ಬೇಡೋ ನಮ್ ಬೇಡೋ. ಬೆಳಿಗ್ಗೆ ಇಲ್ಲೇ ಸ್ವಲ್ಪ ಪಾಲಿಶ್ ಮಾಡ್ಕೊಂಡ್ ಬರ್ತೇನೆ, ಕೂಡ ಇಲ್ಲೇ ಸಂಜೆ ತಗೊಂಡ್ ಹೋಗಿದ್ದನ್ನ ಹೇಳ್ದೆ. ಅವ್ ಸಂಡಾಸ್ ಹಾಕೊಂಡ್ ಹೋಗೋ ಚಪ್ಪಲು ಅದಕ್ಕೆ ಎದಕ್ ಬೇಕಂತ ಕೇಸ. ಅವ್ನ ಇರ್ದವಳು ಸಂಡಾಸ್ ಹಾಕೊಂಡ್ ಹೋಗೋ ಚಪ್ಪಲ್ ತಂದು ನನಗೆ ಮಾರಿಕಾರ 10,000 ರೂಪಾಯಿ ಇಸ್ಕೊಂಡ್ ಹೋಗಿದಾನು. 10,000 ಹೋಗಿದಾವ ಮಣಿ ಹೋಗೋಣ ಈಗ ಅವ್ನ ಕಡೆ ಹೋಗ್ತಾನ. ಹೋಗೋ ಚೆನ್ನಾದಿ ಹೋಗ್. ಎಲ್ಲಿದಾನಿವ ಇಲ್ಲಿ ಯಾರ? ಮಚ್ಚ ಯಾರಮ್ಮ ಯಾರಮ್ಮ ಕನ್ಬಿಟ್ಟು ಕನ್ಬಿಟ್ಟು ಏನಿಲ್ಲ 10,000 ರೂಪಾಯಿ ಸುಮ್ಮನೆ ಅವ್ ಚಪ್ಪಲ್ ಅಲ್ಲಿ ಸಂಡಾಸ್ ಕೂಗು ಚಪ್ಪಲ್ ತಂದ ಕ್ಯಾಸ. ರೊಕ್ಕ ತಗ ಯಾರಿ 10,000 ಖಾಲಿ ಮಾಡಿ ಅವನ ಖಾಲಿ 100,000 ರೂಪಾಯಿ ಪೋಟ್ ಪೋಟ್ ತಗೊಂಡೆ. ನಾನು ರೊಕ್ಕದಾಗ 1,000 ರೂಪಾಯಿದಾಗ ಎಲ್ಲ ದೋಸ್ತರು ಸರಿ ಕೊಡಿಸಿದೆ. ಅವನ ಎಂತ ಮದ್ದಿದ್ದನು ಸಂಡಾಸ್ ಕೂಗು ಚಪ್ಪಲ್ಕ 10,000 ರೂಪಾಯಿ ಕೊಟ್ಟಿನಿ. ಅಯ್ಯೋ ಚಪ್ಪಲಲ್ಲಿ ಮಾಡೋಕ ಪಾದರಕ್ಷೆ ಅವ.